ಮಂಗಳೂರಿನ ಅಧ್ಯಪಾಡಿ ಬಿಬಿಲಚ್ಚಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅಷ್ಟಬಂದ ಬ್ರಹ್ಮಕಲಶೋತ್ಸವ ಮತ್ತು ಅಷ್ಟಪವಿತ್ರ ನಾಗಬ್ರಹ್ಮ ಮಂಡಲೋತ್ಸವ ಸೇವೆಯ ಪ್ರಯುಕ್ತ ಧಾರ್ಮಿಕ ಸಭಾ ಕಾರ್ಯಕ್ರಮವು ಫೆಬ್ರವರಿ 2 ರಂದು ಸಂಜೆ ಆಯೋಜಿಸಲಾಗಿತ್ತು ಆರೂರು ಆಶಾ ಪ್ರಭಾಕರ್ ರಾವ್ ಮಂಗಳೂರು ದೀಪ ಪ್ರಜ್ವಲಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು ನಂತರ ಶ್ರೀ ಗುರುದೇವ ಸಂಸ್ಥಾನಂ ಒಡಿಯೂರು ಸಾಧ್ವಿ ಶ್ರೀ ಮಾತಾ ಅಮೃತಾನಂದಮಯಿ ಅವರು ಆಶೀರ್ವಚನವನ್ನ ನೀಡಿದರು ಒಂದಕಡೆ ಸ್ವಾಮಿ ವಿವೇಕಾನಂದರು ವಿದೇಶಕ್ಕೆ ಹೋಗಿ ಧರ್ಮ ಸಂದೇಶವನ್ನ ಕೊಡ್ತಾ ಇರುವಂತ ಸಂದರ್ಭ ಆಗ ಒಬ್ಬ ವ್ಯಕ್ತಿ ನಿಂತು ಹೇಳ್ತಾನಂತೆ ನಿಮ್ಮ ಭಾರತದಲ್ಲಿ ಸ್ತ್ರೀಯರನ್ನು ಸಮಾನವಾಗಿ ಕಾಣಲಿಕ್ಕೆ ಸಾಧ್ಯ ಇದೆ ಕಾಣ್ತಾರಾ ಅಲ್ಲಿ ಅಂತ ಹೇಳ್ತಾನಂತೆ ಆದರೆ ವಿವೇಕಾನಂದರು ಮಾತಾಡಲಿಲ್ಲ ಹಾಗೆ ನಿಂತಿದ್ರಂತೆ ಎಲ್ಲರೂ ಧಿಕ್ಕಾರ ಧಿಕ್ಕಾರ ಅಂತ ಕೂಗಿದ್ರಂತೆ ಯಾಕೆ ಅವರು ಮಾತಾಡೋದಿಲ್ಲ ಅಂತ ಆವಾಗ ಸ್ವಾಮಿ ವಿವೇಕಾನಂದರು ಉತ್ತರ ಕೊಡ್ತಾರೆ ನಮ್ಮ ಭಾರತ ದೇಶ ಅಂದ್ರೆ ಮಾತೆಯರಿಗೆ ಪುರುಷರಿಗಿಂತಲೂ ಒಂದಷ್ಟು ಹೆಚ್ಚಾಗಿ ಗೌರವವನ್ನ ಕೊಡುವಂತದ್ದು ಅಂತ ಹೇಳುವಾಗ ಎಲ್ಲರೂ ಚಪ್ಪಾಳೆ ತಟ್ಟಿದ್ರಂತೆ ಯಾಕಂದ್ರೆ ನಮ್ಮ ದೇಶವೇ ಹಾಗೆ ಎಲ್ಲ ಯಾವುದನ್ನೇ ಪ್ರಕೃತಿಯಲ್ಲಿ ನೋಡಿದ್ರು ಎಲ್ಲ ಕಡೆಯಲ್ಲೂ ಸ್ತ್ರೀಯ ಹೆಸರನ್ನು ಇಟ್ಕೊಂಡು ಭೂಮಿಗೆ ಇರಬಹುದು ಭಾರತ ಮಾತೆ ಅಂತ ಹೇಳ್ತೇವೆ ಭಗವದ್ಗೀತೆಗೆ ಆ ಗೀತಾ ಮಾತೆ ಅಂತ ಹೇಳ್ತೇವೆ ಮಂತ್ರಕ್ಕೆ ಗಾಯತ್ರಿ ಮಾತೆ ಅಂತ ಹೇಳ್ತೇವೆ ಹರಿವಂತ ನದಿಗೆ ಗಂಗಾ ಮಾತೆ ಅಂತ ಹೇಳ್ತೇವೆ ಎಲ್ಲದಕ್ಕೂ ಆ ತಾಯಿಯ ಸ್ಥಾನ ಕೊಟ್ಟಂತ ಒಂದು ದೇಶ ಇದ್ರೆ ಅದು ನಮ್ಮ ಭಾರತ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷವಾಗ್ತಾ ಇದೆ ಮಂಗಳೂರು ಕೇಂದ್ರ ಕಾಲೇಜಿನ ಉಪನ್ಯಾಸಕಿ ಶ್ರೀಮತಿ ಪ್ರಮೀಳಾ ರಾವ್ ಅವರು ದೇವಾಲಯ ಮತ್ತು ನಮ್ಮ ಸಂಸ್ಕೃತಿ ವಿಷಯದ ಬಗ್ಗೆ ಧಾರ್ಮಿಕ ಉಪನ್ಯಾಸವನ್ನ ನೀಡಿದರು ದೇವಸ್ಥಾನಗಳು ಅಂತ ಹೇಳಿದ್ರೆ ಮಾನವ ನಿರ್ಮಿತ ಒಂದು ಸಂಸ್ಥೆಗಳು ಜಗತ್ತಿನಲ್ಲಿ ಬಹಳಷ್ಟು ಹಿರಿಮೆಯುಳ್ಳಂತಹ ಒಂದು ಮಾನವ ನಿರ್ಮಿತ ಸಂಸ್ಥೆ ಅಂತ ಹೇಳಿದ್ರೆ ಅದು ದೇವಸ್ಥಾನ ಹಾಗಿದ್ರೆ ಆ ದೇವಸ್ಥಾನ ಇವತ್ತಿಗೆ ಪರಮ ಪವಿತ್ರ ಹೇಗಾಯಿತು ಅಂದ್ರೆ ಅಲ್ಲಿ ನಾವು ನಂಬುವಂತಹ ದೇವರನ್ನ ಗುಡಿಯೊಳಗೆ ಇಟ್ಟು ಪೂಜಿಸಿ ಅದಕ್ಕೆ ಶ್ರದ್ಧಾ ಭಕ್ತಿಯಿಂದ ನಾವು ಆವಾಹನೆ ಮಾಡಿ ಆನಂತರ ಅನೇಕ ಧಾರ್ಮಿಕ ವಿಧಿ ವಿಧಾನಗಳನ್ನು ನಡೆಸುವುದರಿಂದ ಅದೊಂದು ದೇವಸ್ಥಾನ ಪರಮ ಪವಿತ್ರ ಅಂತ ಆಯಿತು ಹಾಗಾಗಿ ಎಲ್ಲ ದೇವಸ್ಥಾನಗಳು ಇಂದಿಗೆ ಮಾನವ ನಿರ್ಮಿತ ಸಂಸ್ಥೆಗಳಂತಲೇ ಹೇಳ್ಬೋದು ಆದರೆ ಅಲ್ಲಿ ಒಂದು ಶಕ್ತಿ ಬರಲಿಕ್ಕೆ ಕಾರಣ ಏನು ನೋಡಿ ಯಾವ ರೀತಿ ಅದು ಸಂಸ್ಕೃತಿಗೆ ಕಾರಣ ಆಗಬೇಕು ಆಗಮ ಶಾಸ್ತ್ರದಲ್ಲಿ ಹೇಳುವಂತೆ ನಾವು ದೇವಸ್ಥಾನಗಳಿಗೆ ಹೋಗುವಾಗ ಯಾವ ರೀತಿ ಹೋಗಬೇಕು ಎನ್ನುವ ಒಂದು ಉಲ್ಲೇಖ ಇದೆ ಯಾವ ಉಡುಗೆ ತೊಡುಗೆಗಳನ್ನು ಹಾಕಬೇಕು ಯಾವ ವಿಚಾರಗಳನ್ನು ಚಿಂತನೆ ಮಾಡಬೇಕು ದೇವಸ್ಥಾನ ಅಂತ ಹೇಳಿದರೆ ಕೇವಲ ಕಲ್ಲು ಅಥವಾ ಸಿಮೆಂಟು ಇಟ್ಟಿಗೆಯಿಂದ ಕಟ್ಟಿದಂತಹ ಒಂದು ಕಟ್ಟಡ ಅಲ್ಲ ಅಲ್ಲಿ ಒಂದು ಯಾವ ರೀತಿಯ ಛಾಯೆ ಇದೆ ದೈವಿ ಛಾಯೆ ಇದೆ ಆ ಛಾಯೆ ಇರುವಲ್ಲಿ ನಾವು ಯಾವ ರೀತಿ ಹೋಗಬೇಕು ಅಂತ ಆಗಮ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ ಇದೇ ವೇಳೆ ಸ್ಕೌಟ್ ಗೈಡ್ಸ್ನ ಜಿಲ್ಲಾ ತರಬೇತಿ ಆಯುಕ್ತರಾದ ಜಯಶ್ರೀ ಪ್ರತಿಮ್ ಕುಮಾರ್ ಕಂದಾವರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಚಂದ್ರಿಕಾ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಯೋಜನೆ ಒಕ್ಕೂಟ ಮತ್ತು ಅಧ್ಯಪಡಿ ಹಾಗೂ ಕೊಳಂಬಿ ಒಕ್ಕೂಟದ ಮೇಲ್ವಿಚಾರಕರಾದ ಮಲ್ಲಿಕಾ ದಕ್ಷಿಣ ಕನ್ನಡ ದುರ್ಗ ವಾಹಿನಿಯ ಸಂಚಾಲಕರಾದ ಶ್ವೇತಾ ಶೆಟ್ಟಿ ಅಧ್ಯಪಾಡಿ ಮಂಗಳೂರು ಕೇಂದ್ರ ಕಾಲೇಜಿನ ಉಪನ್ಯಾಸಕಿ ಪ್ರಮೀಳಾ ರಾವ್ ವಿದುಷಿ ಡಾಕ್ಟರ್ ವಿದ್ಯಾ ಮುಳಿದರ್ ಪ್ರಮೀಳಾ ರಾಜೇಶ್ ಅವರನ್ನ ಗೌರವಿಸಿ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಡಾಕ್ಟರ್ ಆಶಾ ಜ್ಯೋತಿರೈ ಮಾಲಾಡಿ ಮುಖ್ಯ ಅತಿಥಿಗಳಾಗಿ ಲತಾ ಮಣಿರೈ ಮಂಗಳೂರು ಕಲ್ಪನಾ ಅರವಿಂದ್ ರಾವ್ ಕಲ್ಮಾಡಿ ಬೆಂಗಳೂರು ಆರೂರು ವಿದ್ಯಾರಾವ್ ಮಂಗಳೂರು ಪಾಲಿಕೆಯ ಸದಸ್ಯರಾದ ಪೂರ್ಣಿಮಾ ಡಾಕ್ಟರ್ ಇಂದಿರಾ ಸತ್ಯಶಂಕರ್ ಪುತ್ರನ್ ಉಷಾ ಮನೋಹರ್ ಕಲ್ಮಾಡಿ ಕಳಕಳ ಪ್ರಥಮ ಮಹಿಳಾ ಯಕ್ಷಗಾನ ಭಾಗವತರಾದ ಲಕ್ಷ್ಮೀ ಬೈಪಡಿತಾಯ ಮೊದಲಾದವರು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ವಿ4 ನ್ಯೂಸ್ ಮಂಗಳೂರು